ನೆನ್ನೆ ತಾನೇ ರಾಯಚೂರಿನಲ್ಲೂ ಕೂಡ ಒಬ್ಬ ಕಾರ್ಯಕರ್ತರ ಮೇಲೆ ಕೇಸ್ ಅನ್ನು ಹಾಕಿ ಅವರನ್ನು ಅರೆಸ್ಟ್ ಮಾಡಿರುವಂತಹ ಪ್ರಕರಣ ಕೂಡ ರಾಜ್ಯದ ಗಮನಕ್ಕೆ ಬಂದಿದೆ. ಈ ಹಿಂದೆ ಸಿದ್ದರಾಮಯ್ಯನವರ ಮೊದಲ ಅವಧಿಯಲ್ಲಿ ಇದೇ ರೀತಿ ದ್ವೇಷದ ರಾಜಕಾರಣದ ಒಂದು ಸಂದರ್ಭದಲ್ಲಿ ರಾಜ್ಯದ ಹಲವಾರು ಕಡೆ ನಮ್ಮ ಕಾರ್ಯಕರ್ತರುಗಳ ಮೇಲೆ ರೌಡಿ ಶೀಟರ್ಗಳನ್ನು ರಿಜಿಸ್ಟರ್ ಮಾಡಿಸುವಂಥದ್ದು, ಸುಳ್ಳು FIR ಗಳನ್ನು ರಿಜಿಸ್ಟರ್ ಮಾಡಿ ಕೋರ್ಟ್ಗೆ ಪೊಲೀಸ್ ಸ್ಟೇಷನ್ಗಳಿಗೆ ಅವರನ್ನು ಅಲಸುವಂತೆ ಮಾಡುವಂಥದ್ದು, ವಿಶೇಷವಾಗಿ ಹಿಂದುತ್ವದ ಆಧಾರದ ಮೇಲೆ ಕೇಸ್ಗಳನ್ನು ಕೆಲವು ಪೋಸ್ಟ್ಗಳನ್ನು ಹಾಕುವಂಥ ಆರ್ಟಿಕಲ್ಗಳನ್ನು ಬರೆಯುವಂಥ ಯೂಟ್ಯೂಬರ್ಗಳು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳ ಮೇಲೆ, ಸಾಮಾಜಿಕ ಜಾಲತಾಣದ ಕಾರ್ಯಕರ್ತರುಗಳ ಮೇಲೆ ಅವರ ಧ್ವನಿಯನ್ನು ಅಡಗಿಸುವಂತ ಪ್ರಯತ್ನದಿಂದ ಹಾಕುವಂಥ ಕೇಸ್ಗಳಿರ್ಬೋದು, ಎಷ್ಟೋ ಬಾರಿ ಹಿಂದೂ ಕಾರ್ಯಕರ್ತರ ಹತ್ಯೆಗಳಾದಾಗ ಸರಿಯಾದಂಥ FIR ಗಳನ್ನು ರಿಜಿಸ್ಟರ್ ಮಾಡಿಸದಲ್ಲೇ ಚಾರ್ಜ್ಶೀಟ್ಗಳನ್ನು ಡೈಲ್ಯೂಟ್ ಮಾಡಿ ಆ ಕೇಸ್ಗಳನ್ನು ಕರೆಕ್ಟಾಗಿ ಪ್ರಾಸಿಕ್ಯೂಷನ್ ಮಾಡದಲೇ ಕೋರ್ಟಲ್ಲಿ ಕರೆಕ್ಟಾಗಿ ಕೇಸ್ಗಳನ್ನು ನಡೆಸದಲೇ ಆ ಕೇಸ್ಗಳು ತಾರ್ಕಿಕ ಅಂತ್ಯಕ್ಕೆ ಹೋಗದಲೇ ಇರೋ ರೀತಿ ನಡೆಸಿರುವಂಥ ಪಿತೂರಿಗಳು ಇವೆಲ್ಲವೂ ನಮ್ಮ ಅನುಭವಕ್ಕೂ ಕೂಡ ಇದೆ. ಈ ಎಲ್ಲ ಒಂದು ವಿಚಾರದ ಬ್ಯಾಕ್ಗ್ರೌಂಡ್ನಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕಾನೂನು ಪ್ರಕೋಷ್ಠ ನಮ್ಮ ಎಲ್ಲ ವಕೀಲರ ಒಂದು ಸಭೆಯನ್ನು ಕರೆದು ಎರಡು ಮೂರು ಪ್ರಮುಖ ನಿರ್ಧಾರಗಳಿಗೆ ಇವತ್ತು ಸಭೆಯಲ್ಲಿ ಬಂದಿದೆ. ಮೊದಲನೇದು ಕಾಂಗ್ರೆಸ್ ಸರ್ಕಾರದ ಈ ಎಲ್ಲ ಕಾನೂನಾತ್ಮಕ ದೌರ್ಜನ್ಯಗಳನ್ನು, ಕಾನೂನನ್ನು ಬಳಸಿ ಪೊಲೀಸನ್ನು ಬಳಸಿ ಮಾಡುವಂಥ ಎಲ್ಲ ರೀತಿಯ ಅಬ್ಯೂಸ್ ಆಫ್ ಪವರ್ಗಳನ್ನು, ಈ ಫೇಕ್ ಕೇಸ್ಗಳನ್ನು, ಸುಳ್ಳು FIR ಗಳನ್ನು ಎಲ್ಲವನ್ನ ಸಮರ್ಥವಾಗಿ ಎದುರಿಸಕ್ಕೆ ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಒಂದು ಹೆಲ್ಪ್ ಲೈನ್ ನಂಬರ್ನ ಒಂದು ವಾರದ ಅವಧಿಯೊಳಗಡೆ ನಾವು ರಾಜ್ಯದಲ್ಲಿ ಘೋಷಣೆ ಮಾಡೋರಿದ್ದೇವೆ. ಈ ಹೆಲ್ಪ್ ಲೈನ್ ನಂಬರು ರಾಜ್ಯದ ಎಲ್ಲ ನಮ್ಮ ಕಾರ್ಯಕರ್ತರು ಅವರ ಉಪಯೋಗಕ್ಕಿರುವಂತಹ ಹೆಲ್ಪ್ ಲೈನ್ ನಂಬರ್. 24 ಗಂಟೆ ಯಾವುದೇ ಪೊಲೀಸ್ ಸ್ಟೇಷನ್ನಲ್ಲಿ, ಯಾವುದೇ ಕೋರ್ಟ್ನಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸ್ ಹಾಕಿದಾಗ, ಅವರನ್ನ ತಪ್ಪು ಅಪಾದಗಳನ್ನು ಅವರ ಮೇಲೆ ಹೊರಿಸಿ ಪೊಲೀಸ್ ವ್ಯವಸ್ಥೆಯನ್ನ ಇನ್ನೊಂದನ್ನ ದುರ್ಬಳಕೆ ಮಾಡಿಕೊಂಡು ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಾಕುವಂತ ಪ್ರಯತ್ನ ಮಾಡಿದಾಗ ನಮ್ಮ ಕಾರ್ಯಕರ್ತರುಗಳು ಈ ಹೆಲ್ಪ್ ಲೈನ್ ನಂಬರಿಗೆ ಅವರು ಸಹಕಾರ ಮಾಡಬಹುದು. ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಇರುವಂತಹ ನಮ್ಮ ವಕೀಲರ ತಂಡ ಕಾರ್ಯಕರ್ತರ ನೆರವಿಗೆ ಧಾವಿಸುತ್ತೆ. ಕಾರ್ಯಕರ್ತರ ಪರವಾಗಿ ಕೋರ್ಟ್ನಲ್ಲಿ, ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ಗಳನ್ನು ನಡೆಸಿ ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು, ಅವರ ರಕ್ಷಣೆಯನ್ನು ಕಾನೂನಾತ್ಮಕವಾಗಿ ಮಾಡುವಂತಹ ಒಂದು ಕೆಲಸವನ್ನು ಈ ತಂಡ ಮಾಡುತ್ತೆ.